ಸಂತೋಷ ಅವನ ಬಗ್ಗೆ ನಾನು ಹೇಳಿಬಿಟ್ಟು ಇದನ್ನು ಮುಕ್ತಾಯ ಮಾಡಬೇಕು ಈಸ್ ಎ ಫೈನ್ ಟ್ಯೂನ್ ಡೈರೆಕ್ಟರ್ ಗೊತ್ತಿಲ್ಲ ಆತನಿಗೆ ಎಲ್ಲಿಂದ ಈ ಶಕ್ತಿ ಯಾವ ದೇವರು ಯಾವ ಶಾರದೆ ಕೊಟ್ಟು ನನಗೆ ಗೊತ್ತಿಲ್ಲ ಇಲ್ಲ ಫೈನ್ ಟ್ಯೂನ್ ನನ್ನ ಪ್ರಕಾರ ತುಂಬ ದೊಡ್ಡ ಮಾರ್ಗದರ್ಶನ ಆಗಬೇಕು ಈ ಇಂಡಸ್ಟ್ರಿನಲ್ಲಿ ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ ಸ್ನೇಹಿತರು ಪ್ರೊಡ್ಯೂಸರ್ಸ್ ತಮ್ಮ ಕಥೆಗಳನ್ನೆಲ್ಲ ಮುಗಿದ ಮೇಲೆ ತುಂಬ ನೋವನ್ನು ಹಂಚಿಕೊಂಡವರು ಇದ್ದಾರೆ ಒಂದೊಂದು ಸಿನಿಮಾನ ನಮಗೆ ಹೇಳ್ಬಿಟ್ಟು 2 ವರ್ಷ 3 ವರ್ಷ ಈ ತರಲ್ಲ ಹೇಳೋದು ನಮ್ಮ ಜೀವನಗಳನ್ನೇ ಹಾಳು ಮಾಡಿದ್ದಾರೆ ನನ್ನ ಸಿನಿಮಾ ಕಡೆನೇ ನಾನು ಬರಬಾರದು ಅನ್ನೋ ಮಟ್ಟಕ್ಕೆ ನಮ್ಮನ್ನು ಬೇಜಾರು ಮಾಡಿಸ್ಬಿಟ್ಟಿದ್ದಾರೆ ಅಂತ ಅಂತ ಮಿತ್ರರಿಗೆ ಈತ ಒಂದು ಒಳ್ಳೆ ಆದರ್ಶ ಅಂತ ಕಥೆನ ಒಂದು ವರ್ಷ ಮಾಡಿ ತಪ್ಪಿಲ್ಲ ಸಿನಿಮಾನ ಅದಕ್ಕೆ ಹೇಳದೆ ಒಂದು 40 ದಿನ ನಾನು ಬಹಳ ನೋಡ್ಬಿಟ್ಟಿದ್ದೆ ಅಷ್ಟಲ್ಲಿ ಮಾಡಿದ್ರೆ ಒಬ್ಬ ನಿರ್ಮಾಪಕರಿಗೆ ನೀವು ತುಂಬ ದೊಡ್ಡ ಸಹಾಯ ಮಾಡಿದ್ರಿ ಒಂದು ದಿನಕ್ಕೆ 5-6 ಲಕ್ಷ ಖರ್ಚು ಕೊಡುತ್ತೆ ಒಂದು ಸಿನಿಮಾ ಮಾಡಿದ್ರೆ ನೀವು 2 ವರ್ಷ 3 ವರ್ಷ ಎಳೆದು ಬಿಟ್ಟು ಬರಬೇಕಾದ್ರೆ ಒಂದು ಬಜೆಟ್ಟು ಮುಗಿದಾಗ ಒಂದು ಬಜೆಟ್ ಆಗುತ್ತೆ ಅಂಥವ್ರಿಗೆ ಒಂದು ಮಾರ್ಗದರ್ಶನ ಯಾಕೆ ಅಂದರೆ ದಿಸ್ ಇಸ್ ನಮ್ಮ ಟೈಮಲ್ಲಿ ಇದ್ದಂಥ ಕೆ ವಿಜಯರಾಮ್ ಅವರಾಗ್ಬೋದು ರಾಜ್ಕಿಶೋರ್ ಆಗ್ಬೋದು ಇವರೆಲ್ಲ ಮಾಡಿದಂಥ ಪೀರಿಯಡ್ ನನ್ನ ಮನಸ್ಸಿನಲ್ಲಿ ಇನ್ನೂ ಹಂಗೆ ಉಳ್ಕೊಂಡಿದೆ ಅವರೆಲ್ಲ ಹಿಂಗೇನೆ ಅದೋ ಪಾಪ ಒಂದು ಗಾಂಧಿನಗರದಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಒಂದು ಸಣ್ಣ ರೂಮು ಆ ರೂಮ್ ಬಾಡಿಗೆ 40 ರೂಪಾಯಿ ಇರೋದು ಅಲ್ಲಿ ಕೂತ್ಕೊಂಡು ಕತೆ ಮಾಡೋರು ತಿಂಗಳಾನಗಟ್ಟಲೆ ಮಾಡೋರು ಡೌಟ್ ಬಂದಾಗ ತಿರ್ಗಾ ಚರ್ಚೆ ಮಾಡೋರು ಯಾವ ಪೋರ್ಷನ್ ತಿರ್ಗಾ ಅನೌನ್ಸ್ ಮಾಡಬೇಕು ಅಂತ ಕೇಳೋರು ಇಷ್ಟೆಲ್ಲ ಆಗಿ ಓಕೆನಾ ನಾವು ಶೂಟಿಂಗಿಗೆ ಡೈರೆಕ್ಟ್ರಿಗೆ ಹೇಳೋಣ ಎಲ್ಲರೂ ನಿರ್ಣಯ ಮಾಡಿ ಹ್ಞೂ ಅಂದರೆ ಆಗ ಪ್ರೊಡ್ಯೂಸರ್ನ ಕೂರಿಸ್ಕೊಂಡು ಎಲ್ಲ ಹೆಸರುಗಳನ್ನ ಬರೆಯೋರು ಹೀರೋ ಫಿಕ್ಸ್ ಆಗಿದ್ರು ಇವ್ರು ಯಾರು ಇವ್ರು ಯಾರು ಇವ್ರು ಯಾರು 1:2 2:3 ಈ ಥರ ಮಾಡೋರು ಅವ್ರಿಗೆ ಡೇಟ್ ಕೇಳೋರು ಇದ್ರೆ ಅಂದರೆ ಟಿಕ್ ಮಾಡೋರು ಇವ್ರನ್ನ ಇಟ್ಕೊಂಡವರು ಆಮೇಲೆ ಆ ಒಂದು ಶೂಟಿಂಗ್ ಶರ್ಟ್ ಹಾಕೋರು ಇವತ್ತು ನಾನು ಹಾಕಿಸ್ತೀನಿ ಪಾಪ ನಮ್ಮ ಆನಂದ ಹಾಕೊಂತೀರೋ ಬಿಟ್ಟ ಪಾಪ ನಮ್ಮ ಗೋಡೆ ಮೇಲೆ ಇರೋದು ಶರ್ಟ್ ಡೇ 1 ಇಂದ ಡೇ 130 35 40 ಇಷ್ಟಿರೋದು ಎಲ್ಲಿ ಯಾವ ಜಾಗದಲ್ಲಿ ಯಾವ ಕ್ಷಣದಲ್ಲಿ ಇಲ್ಲಿ ಮುಕ್ತಾಯ ಮಾಡ್ತೀನಿ ಯಾರನ್ನ ಫಸ್ಟು ಯಾರನ್ನ ಸೆಕೆಂಡು ಯಾರನ್ನ ಥರ್ಡ್ ಈ ಥರ ಒಂದು ಶರ್ಟ್ ಇರೋದು ಅದ್ರ ಪ್ರಕಾರ ನಡೀತಾ ಇತ್ತು ನಿರ್ಮಾಪಕನಿಗೆ ಎರಡನೇ ದಿನ ಶೂಟಿಂಗ್ ಎಲ್ಲಿ ನಡೀತಿದೆ ಟೈಮ್ ನೋಡಿದ್ರೆ ಓ ಮೋಸ್ಟ್ಲಿ ಅದು ಫೈಟಿಗೆ ಆರಂಭದ ಸೀನ್ ಮಾಡ್ತಾ ಇದ್ದಾರೆ ಅಂದರೆ ಅಷ್ಟು ಆ್ಯಕ್ಯುರೇಟಾಗಿ ಗೇಜ್ ಮಾಡೋದು ಅಂತ ಒಂದು ಕಾಲಘಟ್ಟ ಆ ಸಿನಿಮಾ ಹಾಗಾಗಿ ಅದು ರಾಜ್ಕುಮಾರ್ ಸರ್ ಪಿಕ್ಚರ್ ಆಗ್ಬೋದು ಅಥವಾ ವಿಷ್ಣುವರ್ಧನ್ ಸರ್ ಆಗ್ಬೋದು ಅಂಬರೀಶ್ ಅವ್ರು ಆಗ್ಬೋದು ಎಲ್ಲರ ಪಿಕ್ಚರು ಡಿಸೈಡ್ ಆಗೋದು 30 ದಿನ ಫಿನಿಶ್ ಇಷ್ಟೊಲ್ಲ ಆಗೋದು ಅಂತ ಆ ಕಾಲಘಟ್ಟ ಹೊರಟೋಗಿದೆ ಇವತ್ತು ಎಲ್ಲ 100 ದಿನ 200 ದಿನ ಆಗೋಣ ಪ್ರೊಡ್ಯೂಸರ್ಗಳ ಶಕ್ತಿ ನಾನು ಅಂದರೆ ಸಮರ್ಥನಲ್ಲ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೋಲ್ಲ ಅವ್ರ ಶಕ್ತಿ ಅಲ್ಲ ಬಟ್ ಇವತ್ತು ಹಳೇ ಕಾಲದಲ್ಲಿ ಹೆಂಗೆ ಕೆಲಸ ಮಾಡಿದ್ರು ಅದೇ ಥರ ನನ್ನ ಸಂತೋಷ ನಿರ್ಮಾಪಕರ ಪರ ಜೊತೆಗೆ ಪ್ರೇಕ್ಷಕರ ಪರ ಅವರ ನಾಡಿ ಮಿಡಿತವನ್ನು ಚೆನ್ನಾಗಿ ಅಧ್ಯಯನ ಮಾಡ್ತಾರೆ ನನ್ನ ಪ್ರಕಾರ ಈ ಪಿಕ್ಚರ್ನ ಎಡಿಟಿಂಗ್ ಎಲ್ಲ ಮುಗಿತಣ್ಣ ಅಂದ ಹೌದಪ್ಪ ಸಂತೋಷ ಕಾಣೋ ರೀರಿಕಾರ್ಡಿಂಗ್ ಯಾವಾಗಲೋ ಅದೇ ಇವಾಗ ಸ್ಟಾರ್ಟ್ ಮಾಡ್ತೀವಿ ಆಮೇಲೆ ಇನ್ನೊಂದು ದಿನ ಫೋನ್ ಮಾಡೋಣ ಅಣ್ಣ ಸ್ವಲ್ಪ ಆರ್ಡ್ರ್ ಚೇಂಜ್ ಮಾಡಿಬಿಟ್ಟೆ ಹೌದಾ ಯಾಕೆ ಅಂದೆ ನಾನು ಸ್ವಲ್ಪ ಬೇರೆ ಏನೋ ಒಂದು ಮಾಡಿಕೊಂಡೆ ಸೊ ಈ ಥರ ನಡೀತಾನೆ ಇತ್ತು ಇದರಲ್ಲಿ ಒಂದು ಸೀನ್ನ ಬಿಟ್ಟಿದ್ದೀವಿ ನಾವು ಅವನು ನನಗೆ ಪ್ರಾಮಿಸ್ ಮಾಡಿದ್ದ ನಿಮಗೆ ನವರಸ ನಾಯಕ ಅಂತ ಯಾಕೆ ಕರೀತಾರೆ ಅಂತ ನಾನು ಪ್ರೇಕ್ಷಕರಿಗೆ ಒಂದು ಕತೆ ಹೇಳಬೇಕು ನಾನು ಬಿಟ್ಟು ಒಂದು ಕ್ಲೋನ್ ಸೀನ್ ಮಾಡಿದ್ದೆ ಇಟ್ಸ್ ಒನ್ ಆಫ್ ದ ಬೆಸ್ಟ್ ಸೀನ್ ಬಹುಶಃ ಅದು ಒಂದು ನಿಮಿಷ ಆಯಿತು ಅಂತ ಎರಡು ನಿಮಿಷ ಆಯಿತು ನಾನು ಅದನ್ನು ನೋಡಿದ ಅನ್ಕೊಂಡಲ್ಲಿ ಇರುವಂತು ಅಯ್ಯೋ ಥ್ಯಾಂಕ್ಸ್ ಕಣೋ ಬಟ್ ಇವತ್ತು ಆ ಸಿನಿಮಾ ಚೆನ್ನಾಗಿ ಬರಬೇಕು ಪ್ರೇಕ್ಷಕನಿಗೆ ಬೇಜಾರಾಗಬಾರ್ದು ಅಂತ ಹೇಳಿ ಅಂಥ ಬ್ಯೂಟಿಫುಲ್ ಸೀನು ಕೂಡ ಪಕ್ಕಕ್ಕೆ ಇಡಬೇಕಾದಂಥ ಪರಿಸ್ಥಿತಿ ಇತ್ತು ಒಂದು ಸಾಂಗ್ ಕೂಡ ಇಟ್ಬಿಟ್ಟಿವಿ ಪಕ್ಕಕ್ಕೆ ಬೇಡ ಇದು ಈ ಓಟಕ್ಕೆ ಕಮ್ಮಿ ಆಗ್ತದೆ ಅಂದರೆ ಅಷ್ಟು ಶ್ರೂಡಾಗಿ ಸಿನಿಮಾ ಮೇಕಿಂಗ್ ವಿತಿನ್ ಟೈಮ್ ಅದರಲ್ಲಿ ಭಾಳ ಸಕ್ಸಸ್ಫುಲ್ಲು ನಮ್ಮ ಸಂತೋಷ ನನಗೆ ಹೃದಯ ತುಂಬಿ ಬರುತ್ತೆ ಇಂಥ ಟೆಕ್ನಿಷಿಯನ್ಸ್ಗಳು ಹೆಚ್ಚಾದರೆ ನಿರ್ಮಾಪಕರು ರಿಪೀಟೆಡ್ ಆಗ್ತಾರೆ ನಮ್ಮ ಟೈಮಲ್ಲಿ ಅದು ಸಾರಾಗೋವಿಂದು ಒಂದು 7 ಪಿಕ್ಚರು ಕುಮಾರ 9 ಪಿಕ್ಚರು ಒಬ್ಬೊಬ್ಬರು ಚಿನ್ನೇಗೌಡರು 3 ಪಿಕ್ಚರ್ ನನ್ನ ಒಂದು ಪಿಕ್ಚರ್ ಒಬ್ಬರು ಬಂದಾದರೆ 4 ಪಿಕ್ಚರ್ ಮುಗಿಸ್ಕೋಬೋದು ಅಂಥ ಕಾಲ ಮತ್ತೆ ಬರುತ್ತೆ ಅದು ನನ್ನ ಅಂಥ ಒಂದು ಒಳ್ಳೆ ಟೆಕ್ನಿಷಿಯನ್ ಕನ್ನಡಕ್ಕೆ ಸಿಕ್ಕಿದ್ದಾರೆ ಮಾಡಿದ್ದೆಲ್ಲ ಭಾಳ ಅದ್ಭುತ ಟ್ರ್ಯಾಕು ಇದು ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಬಂದಾಗ ಎಲ್ರಿಗೂ ಒಂದು ಅನಿಸುತ್ತೆ ಇಷ್ಟು ದೊಡ್ಡ ಪಿಕ್ಚರ್ ಮಾಡಿದವ್ರು ಈ ಕಡೆಗೆ ಹಿಂಗೆ ಬಂದ್ರಲ್ಲ ಹೆಂಗೆ ಇರುತ್ತೆ ಅಂತ ನನಗೂ ಕೂಡ ಭಾಳ ಒಂದು ಭಯ ಇತ್ತು ಯಾಕೆಂದರೆ ನನ್ನ ಬಗ್ಗೆ ನನಗೆ ಭಯ ಇರಲಿಲ್ಲ
ನನಗೆ ಯಾಕೆ ಅಂದರೆ ಅದರಲ್ಲಿ ರಾಯರನ್ನ ಹೆಸರನ್ನ ಇಟ್ಕೊಂಡಿದ್ದರು ರಾಘವೇಂದ್ರ ಸ್ಟೋರ್ಸ್. ನನಗೆ ಅಲ್ಲಿ ಗೆಲ್ಲಬೇಕಾಗಿದ್ದು ರಾಘವೇಂದ್ರ ಸ್ವಾಮಿ. ಅದನ್ನು ಜನರು ಅವರ ರೂಪದಲ್ಲಿ ಬಂದು ರಾಘವೇಂದ್ರ ಸ್ಟೋರ್ಸ್ನ ಗೆಲ್ಲಿಸಿರೋದು ನಮ್ಮನ್ನು ನಮ್ಮನ್ನು ನಮ್ಮನ್ನಲ್ಲ ರಾಯರ ಹೆಸರನ್ನ ಗೆಲ್ಲಿಸಿದ್ರಿ. ಅದಕ್ಕೆ ನಿಮ್ಮ ಎಲ್ಲರಿಗೂ ಗೊತ್ತು. ಥ್ಯಾಂಕ್ ಯು. ಈ ಒಂದು ಸಂದರ್ಭದಲ್ಲಿ ಲಾಸ್ಟ್ ಒಂದು ಥ್ಯಾಂಕ್ಸ್ ನಮಗೆ ಸಪೋರ್ಟ್ ಮಾಡಿದಂಥ ರಕ್ಷಿತ್ ಶೆಟ್ಟಿಯವರು, ರಿಷಭ್ ಶೆಟ್ಟಿಯವರು, ಧನಂಜಯ್, ಇವ್ರು ನಮ್ಮ ಯುವರಾಜ್ ಕುಮಾರ್ ಮತ್ತು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್, ಮತ್ತು ಇಂಡಸ್ಟ್ರಿಯಿಂದ ಬಂದು ನಮಗೆ ಅವ್ರು ಸಪೋರ್ಟ್ ಮಾಡೋದು ಎಲ್ಲ ಪ್ರೀಮಿಯರ್ ಶೋಭನದ ನಿರ್ದೇಶಕರು, ನನ್ನೆಲ್ಲ ಸ್ನೇಹಿತರು, ಅವ್ರುಗಳೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಥ್ಯಾಂಕ್ ಯು ಸೋ ಮಚ್.